ಎಲ್ಲರಿಗೂ ಜ್ಞಾನದೀಪ ಅಕಾಡೆಮಿಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಇಂಟರ್ನ್ಯಾಷನಲ್ ಆರ್ಗನೈಸೇಷನ್ನಲ್ಲಿ ಒಂದು ಇಂಪಾರ್ಟೆಂಟ್ ಸಂಸ್ಥೆ ಆದಂಥ WHO ಅಂದರೆ ವಿಶ್ವ ಆರೋಗ್ಯ ಸಂಸ್ಥೆ ಬಗ್ಗೆ ನಾವು ಸ್ವಲ್ಪ ತಿಳಿದುಕೊಳ್ಳೋಣ. ನಿಮಗೆ ಕಾಂಪಿಟೇಟಿವ್ ಎಕ್ಸಾಮ್ಸಲ್ಲಿ ವಿಶ್ವ WHO ಆಗಿರ್ಬೋದು, ಅದೇ ರೀತಿ ತುಂಬ ಇಂಟರ್ನ್ಯಾಷನಲ್ ಆರ್ಗನೈಸೇಷನ್ಸ್ ಅದರ ಹೆಡ್ ಕ್ವಾರ್ಟರ್ಸ್ ಎಲ್ಲಿ ಬರುತ್ತೆ, ಮೆಂಬರ್ ಕಂಟ್ರೀಸ್ ಯಾವುದಂತ ಕೇಳ್ಬೋದು, ಅಥವಾ ರೀಜನಲ್ ಆಫೀಸ್ ಎಲ್ಲಿ ಬರುತ್ತೆ, ಅದರ ಮುಖ್ಯಸ್ಥರು ಯಾರಾದರು, ಈ ರೀತಿ ಇಂಟರ್ನ್ಯಾಷನಲ್ ಆರ್ಗನೈಸೇಷನ್ ಮೇಲೆ ತುಂಬ ಕ್ವೆಶನ್ಸ್ ಬರ್ತಾ ಇರುತ್ತೆ. ಸೊ ಕನ್ಸಿಡರಿಂಗ್ ದಾಟ್ ವಿಶ್ವ ಆರೋಗ್ಯ ಸಂಸ್ಥೆ ಒಂದು ಇಂಪಾರ್ಟೆಂಟ್ ಇಂಟರ್ನ್ಯಾಷನಲ್ ಆರ್ಗನೈಸೇಷನ್, ಅದ್ರ ಬಗ್ಗೆ ಸ್ವಲ್ಪ ನಾವು ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವು ನಮ್ಮ ಜ್ಞಾನದೀಪ ಅಕಾಡೆಮಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಆ್ಯಂಡ್ ಪ್ಲೀಸ್ ಪ್ರೆಸ್ ದ ಬೆಲ್ ಐಕನ್ ಫಾರ್ ಮೋರ್ ಅಪ್ಡೇಟ್ಸ್. ಸೊ ಶುರು ಮಾಡೋಣ. ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಇದೊಂದು ಬಂದ್ಬಿಟ್ಟು ಯುನೈಟೆಡ್ ನೇಷನ್ಸ್ನ ಒಂದು ಇಂಪಾರ್ಟೆಂಟ್ ವಿಭಾಗೀಯ ಸಂಸ್ಥೆ ಆಗಿದೆ. ವಿಶ್ವ ಆರೋಗ್ಯ ಸಂಸ್ಥೆ ಬಂದ್ಬಿಟ್ಟು ಸಂಯುಕ್ತ ರಾಷ್ಟ್ರ ಸಂಸ್ಥೆ ಅಂದರೆ ಯುನೈಟೆಡ್ ನೇಷನ್ಸ್ದ ಒಂದು ಇಂಪಾರ್ಟೆಂಟ್ ವಿಭಾಗೀಯ ಸಂಸ್ಥೆಯಾಗಿ ಇದು ಮಾರ್ಪಾಡು ಹೊಂದಿದೆ. ಅದೇ ರೀತಿಯಾಗಿ ಈ ವಿಶ್ವ ಆರೋಗ್ಯ ಸಂಸ್ಥೆ ಮುಖ್ಯ ಗುರಿ ಏನಪ್ಪ, ಮುಖ್ಯ ಉದ್ದೇಶ ಏನಪ್ಪ ಅಂತ ನಿಮಗೆ ಕೇಳಿದ್ರೆ, ಈ ಸಂಘಟನೆಯು ಅಂತಾರಾಷ್ಟ್ರೀಯ ಸಾರ್ವಜನಿಕ ಆರೋಗ್ಯದ ಕಾರ್ಯಗಳನ್ನು ಒಟ್ಟಾಗಿಸಿ ಅವುಗಳು ಸಫಲವಾಗುವಲ್ಲಿ ಪ್ರಯತ್ನ ಮಾಡುವುದೇ ಇದರ ಮುಖ್ಯ ಗುರಿಯಾಗಿದೆ. ಅದೇ ರೀತಿಯಾಗಿ ನಿಮಗೆ ಈಗ ಮಲ್ಟಿಪಲ್ ಚಾಯ್ಸ್ ಕ್ವಶನ್ನಲ್ಲಿ ವಿಶ್ವ ಆರೋಗ್ಯ ಸಂಸ್ಥೆ WHO ಯಾವಾಗ ಸ್ಥಾಪನೆ ಆಯಿತು ಅಂತ ಕೇಳಿದ್ರೆ, ದಟ್ ಈಸ್ 7th April 1948. 7th April 1948 ಅಲ್ಲಿ ಈ ವಿಶ್ವ ಆರೋಗ್ಯ ಸಂಸ್ಥೆ ಉಗಮಗೊಂಡಿತು. ಇದರ ಹೆಡ್ ಕ್ವಾರ್ಟರ್ಸ್, ಇದರ ಮುಖ್ಯ ಕಚೇರಿ ಇರೋದು ಎಲ್ಪ ಅಂದರೆ ಜಿನೆವಾ ಎಂಬ ಸಿಟಿಯಲ್ಲಿ, ದಾಟ್ ಕಮ್ಸ್ ಇನ್ ಸ್ವಿಟ್ಜರ್ಲ್ಯಾಂಡ್ ಅನ್ನೋ ದೇಶದಲ್ಲಿ ಬರುತ್ತೆ. ನೋಡಿ, ಈ ವಿಶ್ವ ಆರೋಗ್ಯ ಸಂಸ್ಥೆ ಪ್ರಾರಂಭ ಆಗಿದ್ದನ್ನ ಯಾವಾಗ ಹೇಳಿದೆ ಅಂದರೆ April 7, 1947 ಅಂತ ಹೇಳಿ. ಅದನ್ನ ನೆನಪ ಇಟ್ಕೊಳ್ಳಿದ ನೆನಪಿಗೋಸ್ಕರ April 7 ಪ್ರತಿ ವರ್ಷ ವಿಶ್ವ ಆರೋಗ್ಯ ದಿನ ಅಂತ ಹೇಳಿ ನಾವು ಆಚರಿಸ್ತೇವೆ. ನೆನಪಿಟ್ಕೊಳ್ಳಿ, April 7 ವಿಶ್ವ ಆರೋಗ್ಯ ದಿನ ಅಂತ ಹೇಳಿ ನಾವು ಆಚರಿಸ್ಕೋತೇವೆ. ಅದೇ ರೀತಿಯಾಗಿ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಅಲ್ಲಿ ಟೋಟಲ್ 194 ಸದಸ್ಯ ರಾಷ್ಟ್ರಗಳಿದ್ದಾವೆ. ಈ ವಿಶ್ವ ಆರೋಗ್ಯ ಸಂಸ್ಥೆಯ ಕಚೇರಿಗಳು ಆಲ್ಮೋಸ್ಟ್ 150 ದೇಶದ ಕಚೇರಿಗಳು ಇದ್ದಾವೆ, ಹಾಗೂ 6 ಪ್ರಾದೇಶಿಕ ಕಚೇರಿಗಳು ಇದ್ದಾವೆ. ಅವೆಲ್ಲೆಲ್ಲಿದ್ದಾವೆ, ಅವು ರೀಜನಲ್ ಆಫೀಸಸ್ ಪ್ರಾದೇಶಿಕ ಕಚೇರಿಗಳಲ್ಲಿದ್ದಾವೆ ಅಂತ ಅಲ್ಲಿ ಶೋ ಮುಂದೆ ತೋರಿಸ್ತೇನೆ ನಿಮಗೆ. ನೆನ್ಪಿಟ್ಕೊಳ್ಳಿ, ವಿಶ್ವ ಆರೋಗ್ಯ ಸಭೆಯ ಮೊದಲ ಸಭೆ ಎಲ್ಲಿ ನಡೀತಪ್ಪ ಅಂತಂದರೆ ಯಾವಾಗ ನಡೀತು ಅಂತ ಕೇಳಿದ್ರೆ 24 ಜುಲೈ 1948 ನಡೆಯಿತು. ಆಮೇಲೆ ವರ್ಲ್ಡ್ ಹೆಲ್ತ್ ಅಸೆಂಬ್ಲಿ, ಇದು ತುಂಬ ಇಂಪಾರ್ಟೆಂಟ್, ಇದನ್ನು ನೀವು ನೆನಪಿಟ್ಕೊಳ್ಳಿ. ವರ್ಲ್ಡ್ ಹೆಲ್ತ್ ಅಸೆಂಬ್ಲಿ ಅನ್ನೋದು ಇದು ವಿಶ್ವ ಆರೋಗ್ಯ ಸಂಸ್ಥೆ ಅಂದರೆ WHOನ ಶಾಸನಾಂಗ ಮತ್ತು ಸರ್ವೋಚ್ಚ ಬಾಡಿ ಆಗಿದೆ. ಇಟ್ ಈಸ್ ಅ ಮೇನ್ ಡಿಸಿಷನ್ ಟೇಕಿಂಗ್ ಬಾಡಿ ಆಫ್ ದಿ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್, ದಟ್ ಈಸ್ WHO. ನೆನ್ಪಿಟ್ಕೊಳ್ಳಿ, ನಾ ಹೇಳಿದೆ ನನಗೆ, ನಾ ನಿಮಗೆ ಹೇಳಿದೆ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ದ 6 ಪ್ರಾದೇಶಿಕ ಕಚೇರಿಗಳಿದಾವ ಅಂತೇಳಿ. ಅವು ಎಲ್ಲಿ ರೀಜನಲ್ ಆಫೀಸಸ್ ಎಲ್ಲೆಲ್ಲಿ ಇದಾವ ಅಂತ ನೋಡೋಣ. ದಕ್ಷಿಣ ಪೂರ್ವ ಏಷ್ಯಾ ರೀಜನ್ ದ ಹೆಡ್ ಆಫೀಸ್ ಎಲ್ಲಿ ಬರುತ್ತೆ ಅಂದರೆ ನವದೆಹಲಿ, ನಮ್ಮ ಇಂಡಿಯಾದಲ್ಲೇ ಇದೆ ಅದು. ಅದೇ ರೀತಿಯಾಗಿ ಆಫ್ರಿಕಾ ರೀಜನ್ ದ ಹೆಡ್ ಆಫ್ ಹೆಡ್ ಪ್ರಾದೇಶಿಕ ಹೆಡ್ ಕ್ವಾರ್ಟರ್ಸ್ ಎಲ್ಲಿ ಬರುತ್ತೆ ಅಂದರೆ ಬ್ರಾಜಾವಿಲ್ಲಿ ಬಂದ್ಬಿಟ್ಟು ರಿಪಬ್ಲಿಕ್ ಆಫ್ ಕಾಂಗೋ ಅನ್ನೋ ದೇಶದಲ್ಲಿ ಬರುತ್ತೆ. ಆಮೇಲೆ ಅಮೆರಿಕಾ ರೀಜನ್ ಎಲ್ಲಿ ಬರುತ್ತೆ ಅಂದರೆ WASHINGTON DC, ವಿಚ್ ಇಸ್ ಇನ್ USAದಲ್ಲಿ ಬರುತ್ತೆ. ಆಮೇಲೆ ಯುರೋಪ್ ರೀಜನ್ದು ಎಲ್ಲಿ ಬರುತ್ತಪ್ಪ ಅಂತಂದರೆ ಅದು ಬಂದ್ಬಿಟ್ಟು ಡೆನ್ಮಾರ್ಕ್ ದೇಶದಲ್ಲಿದೆ. ಆಮೇಲೆ ಪೂರ್ವ ಮೆಡಿಟೇರಿಯನ್ ರೀಜನ್ ಪ್ರದೇಶದ ಹೆಡ್ ಆಫೀಸ್ ಎಲ್ಲಿ ಬರುತ್ತೆ ಅಂದರೆ ಕೈರೋ, ಈಜಿಪ್ಟ್, ದಟ್ ಕಮ್ಸ್ ಇನ್ ಈಜಿಪ್ಟ್ ಕಂಟ್ರಿ. ಆಮೇಲೆ ವೆಸ್ಟರ್ನ್ ಸ್ಪೆಸಿಫಿಕ್ ಈ ಸೈಡ್ ರೀಜನ್ದು ಎಲ್ಲಿ ಬರುತ್ತಪ್ಪ ಅಂದರೆ ಮನಿಲಾ, ಅದು ಬಂದ್ಬಿಟ್ಟು ಫಿಲಿಪೈನ್ಸ್ ಕಂಟ್ರಿಯ ಒಂದು ರಾಜಧಾನಿಯಲ್ಲಿ ಬರುತ್ತದೆ. ಈ ಪ್ರೆಸೆಂಟ್ ಆಗಿ ಇದು ನಿಮಗೆ ಇದು ಕರೆಂಟ್ ಅಫೇರ್ಸ್ ಇದ್ದಾಗೆ, ನೀವು ಫ್ಯೂಚರಲ್ಲಿ ಅಕಸ್ಮಾತ್ ಇದೇ ವಿಡಿಯೋ ನೀವು ನೋಡ್ತಾ ಇದ್ರೆ ಇದನ್ನ ನೀವು ಅಪ್ಡೇಟ್ ಮಾಡ್ಕೋಬೇಕು. ಇವಾಗ ಪ್ರೆಸೆಂಟಲ್ಲಿ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ವಿಶ್ವ ಆರೋಗ್ಯ ಸಂಸ್ಥೆಯ ಒಂದು ಡೈರೆಕ್ಟರ್ ಜನರಲ್ ಯಾರಿದ್ದಾರಪ್ಪ ಅಂದರೆ ಟೆಡ್ರೋಸ್ ಅದಾನೋಮ್ ಅಂತ ಅನ್ನೋರು ಅದರ ಡೈರೆಕ್ಟರ್ ಜನರಲ್ಲು. ಅದೇ ರೀತಿಯಾಗಿ ಡೆಪ್ಯೂಟಿ ಜನರಲ್ ಯಾರಿದ್ದಾರಪ್ಪ ಅಂದರೆ ನಮ್ಮ ಭಾರತೀಯರೇ ಆದಂಥ ಸೌಮ್ಯ ಸ್ವಾಮಿನಾಥನ್ ಅವರು ಡೆಪ್ಯೂಟಿ ಜನರಲ್ ಇದ್ದಾರೆ. ಅದೇ ರೀತಿಯಾಗಿ ಜೀನ್ ಎಲಿಸನ್ ಎಂಬವರು ಅವರು ಡೆಪ್ಯೂಟಿ ಡೈರೆಕ್ಟರ್ ಜನರಲ್ ಅಂದರೆ ಉಪಮಹಾನಿರ್ದೇಶಕರು ಅವರಿದ್ದಾರೆ. ಸೊ ಇದೇ ರೀತಿಯಾಗಿ ಮತ್ತಷ್ಟು ಇಂಟರ್ನ್ಯಾಷನಲ್ ಆರ್ಗನೈಸೇಷನ್ ಬಗ್ಗೆ ಇನ್ಫಾರ್ಮೇಶನ್ ನಾವು ನಿಮ್ಮ ಮುಂದೆ ತರ್ತೇವೆ. ಈ ಇಂಟರ್ನ್ಯಾಷನಲ್ ಆರ್ಗನೈಸೇಷನ್ ಎಕ್ಸಾಮ್ ಪರ್ಸ್ಪೆಕ್ಟಿವ್ ತುಂಬ ಇಂಪಾರ್ಟೆಂಟು. ಸೊ ಥ್ಯಾಂಕ್ ಯು ಸೋ ಮಚ್ ಫ್ರೆಂಡ್ಸ್, ನಿಮಗೆ ಇದು ವಿಡಿಯೋ ಯೂಸ್ಫುಲ್ ಆಗಿದ್ದಲ್ಲಿ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ ಸ್ಪರ್ಧಾತ್ಮಕ ಮಿತ್ರರೊಂದಿಗೆ ಹಂಚಿಕೊಳ್ಳಿ ಅಂತ ಹೇಳ್ತಾ ಧನ್ಯವಾದಗಳು. ಥ್ಯಾಂಕ್ ಯು ಸೋ ಮಚ್.